ಅವತ್ತು ಅಪ್ಪ ಬೊಂಬೆ ನೆಲದ ಮೇಲೆ ಬಿದ್ದಿತ್ತಿಲ್ಲ, ಅದೇ ಥರ ಅಮ್ಮ ಬೊಂಬೆ ನೀರಿನಲ್ಲಿ ಬಿದ್ದೋಗಿತ್ತಮ್ಮ. ನನ್ನನ್ನು ಕ್ಷಮಿಸ್ಬಿಡು ಕಂದ. ನಿನ್ನ ತಂದೆನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಅವರಿಲ್ಲದ ಬದುಕು ನನಗೆ ಶೂನ್ಯ. ಅವರು ಕಠಿಣ ನಿರ್ಧಾರದಿಂದ ನನ್ನನ್ನು ಬಿಟ್ಟು ಹೋಗಿ ಸನ್ಯಾಸ ದೀಕ್ಷೆ ಸ್ವೀಕರಿಸಿದ್ರು. ಎಂದಾದ್ರೊಮ್ಮೆ ನನ್ನ ಪ್ರೀತಿಯ ನೆನಪು ಅವರನ್ನ ಕಾಡಬಹುದು. ಅವರ ವ್ರತನಿಷ್ಠೆ ನನ್ನಿಂದ ಅಲ್ಗಾಡೋದು ಬೇಡ. ಅವರನ್ನ ಗುರುಗಳಾಗಿ ನೋಡೋದು ನನ್ನಿಂದ ಸಾಧ್ಯ ಇಲ್ಲ. ನಾನು ಬದುಕಿರೋಷ್ಟು ದಿನವೂ ಈ ಗೊಂದಲ ಇಬ್ಬರಿಗೂ ತಪ್ಪಿದ್ದಲ್ಲ. ಲೋಕ ಕಲ್ಯಾಣಾರ್ಥವಾಗಿ ಹೊರಟಿರುವ ಅವರ ದಾರಿಯಲ್ಲಿ ಬದುಕಿನುದ್ದಕ್ಕೂ ಮುಳುವಾಗಿರಲು ನನ್ನ ಮನಸ್ಸು ಒಪ್ತಿಲ್ಲ. ಅವರಂತೂ ಹೆಜ್ಜೆ ಇಟ್ಟಾಗಿದೆ. ಗುರಿ ಮುಟ್ಲಿ. ನನ್ನ ಅವರ ಋಣ ಇಂದಿಗೆ ಕೊನೆಯಾಗಲಿ. ನಿನ್ನನ್ನ ತಬ್ಲಿ ಮಾಡಿ ಹೋಗೋದು ಪಾಪದ ಕೆಲಸ ಅಂತ ನನಗೆ ಗೊತ್ತಿದೆ ಮಗನೆ. ಆದರೆ ನನಗೆ ಬೇರೆ ಆಯ್ಕೆ ಇಲ್ಲ. ದೊಡ್ಡವರು ನಿರ್ಧರಿಸಿದಂತೆ ಅಜ್ಜಿ ತಾತನ ಬೆಳೆಯೋ, ದೊಡ್ಡಪ್ಪನ ಬೆಳೆಯೋ ನಿನ್ನ ಬದುಕನ್ನು ರೂಪಿಸ್ಕೊ. ಅವರು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ಮಗನೆ. ಎಂದೂ ಕೂಡ ನಿನ್ನ ತಂದೆನ ಅಪ್ಪಿತಪ್ಪಿಯೂ ದೋಷಿಸ್ಬೇಡ. ಅವರು ನಿನ್ನ ಪಾಲಿನ ದೇವ್ರಂತೆ. ಸದಾ ಅವರನ್ನ ಪೂಜೆ ಮಾಡು. ಇದೇ ನಿನಗೆ ನನ್ನ ಆಶೀರ್ವಾದ ಮಗನೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು.